ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ರಜನಿ ಮೋಹನ್ ಚಾನಲ್. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಕೆಮ್ಮಿಂದ ಬರುವಂಥ ಕಫನ ಯಾವ ರೀತಿ ಕಮ್ಮಿ ಮಾಡ್ಕೋಬೋದು, ಮನೆಮದ್ದನ್ನ ಉಪಯೋಗಿಸಿ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ನ ನೋಡೋಣ. ಮೊದಲನೇದಾಗಿ ಹಾಲು ಬೇಕು. ಹಸುವಿನ ಹಾಲು, ಶುದ್ಧ ಹಸುವಿನ ಹಾಲು. ನಿಮಗೆ ನಾಟಿ ಹಸುವಿನ ಹಾಲು ಸಿಕ್ಕಿದ್ರೆ ತುಂಬಾನೇ ಒಳ್ಳೆಯದು. ಸಿಗಲಿಲ್ಲ ಅಂದರೆ ಪ್ಯಾಕೆಟ್ ಹಾಲನ್ನು ಬಳಸ್ಕೊಳ್ಳಿ. ಹಾಲು ಬಿಸಿಯಾಗಿರಬೇಕು, ಉಗುರು ಬೆಚ್ಚಗಾದ್ರೂ ಇರಬೇಕು, ತಣ್ಣಗಿರೋ ಹಾಲಲ್ಲಿ ಮಾಡಬಾರ್ದು. 2 ಟೀ ಸ್ಪೂನ್ ಅಷ್ಟು ಕಲ್ಸಕ್ಕರೆ ಬೇಕಾಗುತ್ತೆ. ಕಲ್ಸಕ್ಕರೆ ನಿಮಗೆ ಅಂಗಡಿಗಳೆಲ್ಲ ಸುಲಭವಾಗಿ ಸಿಗುತ್ತೆ. ಇದು 2 ಸ್ಪೂನ್ ಅಷ್ಟು ನೀವು ಟೀ ಸ್ಪೂನ್ ಅಷ್ಟು ಬೆರೆಸ್ಕೋಬೇಕು ಬಿಸಿ ಹಾಲಿಗೆ. 2 ಚಿಟಿಕೆಯಷ್ಟು ಕಾಳು ಮೆಣಸಿನ ಪುಡಿ. ಇವೆರಡನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಬಿಸಿ ಹಾಲನ್ನ ಕುಡಿಬೇಕು. ಬಿಸಿಯಾಗಿ ಕುಡಿಬೇಕು, ತಣ್ಣಗಿರೋದನ್ನ ಕುಡಿಬಾರ್ದು. ಈ ರೀತಿ ನೀವು ದಿನನಿತ್ಯ ಬೆಳಗ್ಗೆ ಮತ್ತೆ ಸಂಜೆ ಮಾಡೋದ್ರಿಂದ ಕಫ ಪೂರ್ತಿಯಾಗಿ ಕಡಿಮೆ ಆಗುತ್ತೆ. ಅದಲ್ಲದೆ ಇನ್ನೊಂದು ರೆಮಿಡಿನ ನಾನು ನಿಮಗೆ ಹೇಳ್ತೀನಿ. ಅದಕ್ಕೂ ನೀವು ಉಗುರು ಬೆಚ್ಚಗಿನ ಹಾಲು ಅಥವಾ ಬಿಸಿ ಹಾಲನ್ನ ತಗೋಬೇಕು. ಬಿಸಿ ಹಾಲಿಗೆ ನೀವು ಅರ್ಧ ಟೀ ಸ್ಪೂನ್ ಅಷ್ಟು ಅರಿಶಿನ ಮಿಕ್ಸ್ ಮಾಡಿ ಹಾಲನ್ನ ಕುಡಿಯೋದ್ರಿಂದ ಕಫ ಕಮ್ಮಿ ಆಗುತ್ತೆ. ಮಕ್ಕಳಿಗೆ ಈ ರೀತಿ ಅರಿಶಿನ ನೀವು ಮಿಕ್ಸ್ ಮಾಡಿ ಹಾಲನ್ನು ಕೊಡೋದ್ರಿಂದ ಆಂಟಿ ಆಕ್ಸಿಡೆಂಟ್ ಪ್ರಾಪರ್ಟೀಸ್ ತುಂಬಾನೇ ಇರುತ್ತೆ ಅರಿಶಿನದಲ್ಲಿ. ಅವರಿಗೆ ಕಫ ಕರಗೋದಕ್ಕೆ ತುಂಬಾನೇ ಹೆಲ್ಪ್ ಆಗುತ್ತೆ. ದೊಡ್ಡವರು ಸಹ ಈ ರೀತಿ ಅರಿಶಿನ ಬೆರೆಸ್ಕೊಂಡು ಕುಡಿಯೋದ್ರಿಂದ ಕಫ ಪೂರ್ತಿಯಾಗಿ ಕಡಿಮೆಯಾಗಿ ಕರಗುತ್ತೆ. ಕೆಮ್ಮಿದ್ದವರು ಈ ರೀತಿ ಮಾಡೋದ್ರಿಂದ ಕಫ ಬರೋದಿಲ್ಲ, ಕಫ ಪೂರ್ತಿಯಾಗಿ ಕರಗೋದಕ್ಕೆ ಸಹಾಯ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ಇದೇ ರೀತಿ ಮತ್ತಷ್ಟು ವಿಡಿಯೋಗೋಸ್ಕರ ರಜನಿ ಮೋಹನ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್.